ರಮ್ಯಾ ಸಾಗು ಶಿವಸೇನೆ ಕಾರ್ಯಕರ್ತರನ್ನ ಬಂಧಿಸಿ ನಾಡೋಧ್ವಜಕ್ಕೆ ಬೆಂಕಿ ಹಚ್ಚಿರುವ ಮಹಾರಾಷ್ಟ್ರದ ನಾಡದ್ರೋಹಿ ಎಂಎಸ್ ಹಾಗೂ ಶಿವಸೇನೆ ಕಾರ್ಯಕರ್ತರನ್ನ ತಕ್ಷಣವೇ ಬಂಧಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಪಾವಗಡ ತಾಲೂಕು ಘಟಕದ ವತಿಯಿಂದ ಗುರುವಾರ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ಗ್ರೇಡ್ 2 ತಹಸೀಲ್ದಾರ್ ಸುಮತಿ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ ರಕ್ಷಣಾ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ ಓಂಕಾರ ನಾಯಕ ಮಾತನಾಡಿ ಕೊಲ್ಲಾಪುರದಲ್ಲಿ ಎಂಎಸ್ ಹಾಗೂ ಶಿವಸೇನೆ ಕಾರ್ಯಕರ್ತರು 6 ಕೋಟಿ ಕನ್ನಡಿಗರ ಭಾವನೆಗೆ ಧಕ್ಕೆ ತರುವಂತಹ ರೀತಿಯಲ್ಲಿ ಕನ್ನಡದ ನಾಡ ಧ್ವಜಕ್ಕೆ ಬೆಂಕಿ ಹಚ್ಚಿದ್ದಾರೆ ಇದರಿಂದ ಬೆಳಗಾವಿ ಹಾಗೂ ಮಹಾರಾಷ್ಟ್ರ ಗಡಿಯಲ್ಲಿ ಕನ್ನಡಿಗರ ಭಾವನೆಗಳನ್ನು ಮತ್ತಷ್ಟು ಕೆಳಕಿದಂತಾಗಿದೆ ಎಂದು ಆಕ್ರೋಶವನ್ನ ಹೊರಹಾಕಿದ್ದಾರೆ ನಮ್ಮ ನಾಡ ಧ್ವಜವನ್ನು ಮಹಾರಾಷ್ಟ್ರದ ಎಂಎಸ್ ಮತ್ತೆ ಶಿವಸೇನೆ ಕೆಲವು ಕಿಡಿಗೇಡಿಗಳು ಇವತ್ತು ಬೆಂಕಿಯನ್ನು ಹಚ್ಚಿ ನಮ್ಮ ಒಂದು 6 ಕೋಟಿ ಕನ್ನಡಿಗರಿಗೆ ಒಂದು ಅಪಮಾನವನ್ನು ಮಾಡಿದ್ದಾರೆ ಅಂತ ಆ ಕಿಡಿಗೇಡಿಗಳನ್ನು ನಮ್ಮ ಒಂದು ರಾಜ್ಯ ಸರ್ಕಾರ ಅಥವಾ ಕಿಡಿಗೇಡಿಗಳ ಕಡೆಯಿಂದ ಒಂದು ಕಾನೂನು ರೀತಿಯ ಒಂದು ಕ್ರಮ ತಗೊಳ್ಳಕ್ಕೆ ಮಹಾರಾಷ್ಟ್ರ ಸರ್ಕಾರಕ್ಕೆ ಸೂಚನೆ ಕೊಡಬೇಕು ಅದರ ಜೊತೆಗೆ ಕರ್ನಾಟಕದ ಒಂದು ಗೃಹ ರಕ್ಷಣಾ ಇಲಾಖೆನ ಅಲ್ಲಿನ ಯಾರು ಒಂದು ತಪ್ಪಿತಸ್ಥರು ಅಂತ ಒಂದು ನಮ್ಮ ನಾಡವನ್ನು ಧ್ವಜಕ್ಕೆ ಅಪಮಾನಪಡಿಸಿದರೋ ಅಂತ ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಿ ಅವರಿಗೆ ಒಂದು ಕಾನೂನು ರೀತಿಯ ಒಂದು ಕಠಿಣ ಒಂದು ಶಿಕ್ಷೆಯನ್ನು ವಿಧಿಸಬೇಕು ಮುಂದಿನ ದಿನಗಳಲ್ಲಿ ಇಂತಹ ಒಂದು ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಿರಬಹುದು इन वे करवे पावगड़ तालूक घटक अध्यक्ष लक्ष्मीनारायण प्रधान कार्यदर्शी ओंकार नायक श्रीनिवास नायक नरसी पाटील रंगनायक शशिकला नागेंद्र लच्ची गोपाल मंजुनाथ मणि चंद्र मल्ली प्रशांत नाजू नागलमडिके मल्लिकार्जुन चरण शिव सेरी हलवरु कर्नाटक रक्षणा वेदिके कन्नड अभिमानी वे हाजर ನಾಯಿ ನಾಲ್ಗೆರೆ ಆಗಿರತಕ್ಕಂತ ಯತ್ನಾಳು ಇವತ್ತು ಮರಾಠಿ ಅಭಿವೃದ್ಧಿ ಪ್ರಾಧಿಕಾರ ಬೇಕು ಅದಕ್ಕೆ 100 ಕೋಟಿ ಅನುದಾನ ಬಿಡುಗಡೆ ಮಾಡಬೇಕು ಅಂತ ಅಂತ ಹೇಳಿಬಿಟ್ಟು ಒಂದು ಸರ್ಕಾರಕ್ಕೆ ಒಂದು ಏನೋ ಒಂದು ಚಾಲೆಂಜ್ ಅಂತ ಮಾಡ್ತಾ ಇದ್ದಾರೆ 6.5 ಕೋಟಿ ಕನ್ನಡಿಗರ ಕೆಂಗಣಿಗೆ ಗುರಿಯಾದ ಎಂಬಿಎಸ್ ಮತ್ತು ಶಿವಸೇನೆ ಕಾರ್ಯಕರ್ತರನ್ನ ಅತಿ ಶೀಘ್ರವಾಗಿ ಬಂಧಿಸಬೇಕು ಇಲ್ಲದಿದ್ದರೆ ಉಗ್ರ ಹೋರಾಟಕ್ಕೆ ಸಿದ್ಧ ಎಂದ ಜೈ ಕರ್ನಾಟಕ ಸಂಘಟನೆ पावगड़ा पट्टण सर्कल जय कर्नाटक संघटने वत हमिक प्रतिभटना कार्यक्रम कतुगू कन्नड़ नाड़ी जनत रीति के गुरी महाराष्ट्र एमएस शिवसेने कार्यकर्तर विरुद्ध पावगड़ा पट्टण प्रतिथि सीमेहण्णे हाकि हटने निन्े जर ಬಳಿಕ ಪಾವಗಡ ತಹಸೀಲ್ದಾರ್ ಕಚೇರಿಯನ್ನ ಮುತ್ತಿಗೆ ಹಾಕಿ ತಹಸೀಲ್ದಾರ್ ಕೆ ಆರ್ ನಾಗರಾಜ್ ಅವರಿಗೆ ಮನವಿ ಪತ್ರವನ್ನ ಹಸ್ತಾಂತರಿಸಲಾಯಿತು ಬಳಿಕ ಮನವಿ ಪತ್ರವನ್ನ ಸ್ವೀಕರಿಸಿದ ಬಳಿಕ ಮಾತನಾಡಿದ ಪಾವಗಡ ತಹಸೀಲ್ದಾರ್ ಕೆ ಆರ್ ನಾಗರಾಜ್ ಅವರು ಈ ರೀತಿ ಕನ್ನಡಿಗರ ಭಾವನೆಗೆ ಧಕ್ಕೆ ತರುವಂತಹ ಕಾರ್ಯವನ್ನ ಅಥವಾ ಕೆಲಸವನ್ನ ಯಾರು ಮಾಡಬಾರದು ಈ ಪ್ರಕರಣವನ್ನ ಮೇಲಾಧಿಕಾರಿಗಳಿಗೆ ವರ್ಗಾಯಿಸಿ ಕೊಡಲಾಗುವುದು ಎಂದು ಇದೇ ವೇಳೆ ತಹಸೀಲ್ದಾರ್ ಕೆ ಆರ್ ನಾಗರಾಜ್ ಅವರು ಹೇಳಿಕೆ ನೀಡಿದರು ಮನವಿ ಪತ್ರವನ್ನ ಕೊಡುವುದರ ಮೊದಲು ಜೈ ಕರ್ನಾಟಕ ಸಂಘಟನೆಯ ಪಾವಗಡ ತಾಲೂಕು ಅಧ್ಯಕ್ಷರಾದ ಗೋವರ್ಧನ್ ಅವರು ಮಾತನಾಡಿ ಕನ್ನಡಿಗರ ಭಾವನೆಗೆ ಧಕ್ಕೆ ತರುವಂತಹ ಈ ಪುಂಡರನ್ನ ಅತಿ ಶೀಘ್ರವಾಗಿ ಬಂಧಿಸಬೇಕು ಇಂತಹ ಕೆಲಸ ಯಾರೇ ಮಾಡಿದರವನ್ನ ಕನ್ನಡಿಗರು ಎಂದೆಂದೂ ಸಹಿಸುವುದಿಲ್ಲ ಎಂದು ಇದೇ ವೇಳೆ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ ಕೂಡಲೇ ಅವರನ್ನು ಬಂಧಿಸಿ ಅವರನ್ನು ಅವರು ಮಹಾರಾಷ್ಟ್ರ ಸರ್ಕಾರದಲ್ಲಾಗಿರ್ಬೋದು ಅಥವಾ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಾಗಿರ್ಬೋದು ಅವರನ್ನ ಕಾನೂನು ಅಡಿಯಲ್ಲಿ ತಂದು ಅವರಿಗೆ ಉಗ್ರವಾಗಿ ಮತ್ತು ಕಠಿಣವಾದ ಶಿಕ್ಷೆ ಕೊಟ್ಟು ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯಕ್ಕೆ ಅಪಮಾನ ಮಾಡದೇ ಇರೋ ರೀತಿ ಅವರಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ನಿಗಮ ಮಂಡಳಿ ಬೇರೆ ಮಾಡಬೇಕು ಅಂತ ಮುಂದಾಗಿದೆ ಸರ್ಕಾರ ಅದರ ಬಗ್ಗೆ ನಿಗಮ ಮಂಡಳಿ ಮಾಡೋದಕ್ಕೆ ನಮ್ಮದು ಸಂಪೂರ್ಣವಾಗಿ ವಿರೋಧ ಇದೆ ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ಕರ್ನಾಟಕರೇ ಕರ್ನಾಟಕದವರೇ ಸಾರ್ವಭೌಮರು ಕನ್ನಡರಿಗೆ ಇಲ್ಲಿರತಕ್ಕಂತ ಪ್ರಾಶಸ್ತ್ಯ ಪರಭಾಷಿಗರಿಗೆ ನಾವು ಕನ್ನಡಿಗರು ಏಕೆ ಒಪ್ಪುತ್ತೇವೆ ಇನ್ನು ಇದೇ ವೇಳೆ ಸಂಘಟನೆಯ ಅಧ್ಯಕ್ಷರಾದ ಗೋವರ್ಧನ್ ಉಪಾಧ್ಯಕ್ಷರಾದ ಓಟೆಲ್ ಗೋಪಾಲ್ ಸಂಘಟನಾ ಕಾರ್ಯದರ್ಶಿ ಅನಿಲ್ ರಫೀಕ್
कार्यदर्शी पांडुरंगप्प नगर घटक प्रधान कार्यदर्शी रमेश केवी नगर युवा घटक अध्यक्ष नरेश महेश कसबा घटक पदाधिकारी लिंगदहल्ली आटो चालक संघटन अध्यक्ष उपाध्यक्ष पदाधिकारी वे हाजर ಇದಾಗಿದೆ ಈ ಕ್ಷಣದ ನ್ಯೂಸ್ ಪಾವಗಡ ವಿಶೇಷ ಸಂಚಿಕೆ ಹಿರಿಯ ಸಂಪಾದಕರಾದ ಸತ್ಯ ಲೋಕೇಶ್ ಜೊತೆ ಅನಿಲ್ ಕುಮಾರ್ ಪಾವಗಡ ನ್ಯೂಸ್ ಪಾವಗಡ